ಬೇರೆಯವರ ನಿದ್ದೆಗೆಡಿಸುವ ಗೊರಕೆ ಸಮಸ್ಯೆಯನ್ನು ತಡೆಯುವುದು ಹೇಗೆ? ವೈದ್ಯರ ಸಲಹೆ ಇಲ್ಲಿದೆ. ನಿದ್ದೆ ಮಾಡಿದಾಗ ಗಂಟಲಿನಿಂದ ಉಂಟಾಗುವ ಶಬ್ದ ಒಂದು ರೀತಿಯ ಸಮಸ್ಯೆಯಾಗಿದೆ. ಗೊರಕೆ ಬರಲು ಕಾರಣಗಳೇನು, ಅದನ್ನು ಹೇಗೆ ನಿಯಂತ್ರಿಸಬಹುದು ಎನ್ನುವ ಬಗ್ಗೆ ಆಯುರ್ವೇದ ವೈದ್ಯರ ಸಲಹೆ ಇಲ್ಲಿದೆ ನೋಡಿ. ಕೆಲವರಿಗೆ ಎಲ್ಲಿ ಮಲಗಿದರೂ ಚೆನ್ನಾಗಿ ನಿದ್ದೆ ಬರುತ್ತದೆ. ಅಷ್ಟಾದರೆ ತೊಂದರೆ ಇರಲಿಲ್ಲ. ಬೇರೆಯವರ ನಿದ್ದೆಯನ್ನು ಕೆಡಿಸುವಂತೆ ಗೊರಕೆ ಹೊಡೆಯುತ್ತಾರೆ. ಗೊರಕೆಯು ಗಂಟಲಿನ ಅಂಗಾಂಶಗಳಿಂದ ಹಿಂದೆ ಗಾಳಿಯು ಹರಿದಾಗ ಉಂಟಾಗುವ ಶಬ್ದವಾಗಿದೆ. ಸಾಮಾನ್ಯವಾಗಿ ಎಲ್ಲರೂ ಆಗೊಮ್ಮೆ ಈಗೊಮ್ಮೆ ಗೊರಕೆ ಹೊಡೆಯುತ್ತಾರೆ. ಆದರೆ ಕೆಲವರಿಗೆ ಇದು ದೀರ್ಘಕಾಲದ ಸಮಸ್ಯೆಯಾಗಿರಬಹುದು. ದಾಂಪತ್ಯದಲ್ಲಿ ಗೊರಕೆ ಬಿರುಕು ತಂದ ಉದಾಹರಣೆಗಳು ಇವೆ. ಹಾಗಾದರೆ ಈ ರೀತಿ ಗೊರಕೆ ಬರುವುದಕ್ಕೆ ಕಾರಣವೇನು? ಇದನ್ನು ಮನೆಯಲ್ಲೇ ಹೇಗೆ ಕಡಿಮೆ ಮಾಡುವುದು ಹೇಗೆ ಎನ್ನುವ ಬಗ್ಗೆ ಆಯುರ್ವೇದ ಈ ರೀತಿ ಹೇಳುತ್ತದೆ. ದೇಹದಲ್ಲಿ ಅತಿಯಾದ ತೂಕವಿದ್ದವರು ಹೆಚ್ಚು ಗೊರಕೆ ಹೊಡೆಯುತ್ತಾರೆ. ಪುರುಷರಲ್ಲಿ ಹೆಚ್ಚು. ಆಲ್ಕೋಹಾಲ್ ಸೇವನೆ ರಾತ್ರಿ ನಿದ್ದೆಗೆಡುವುದರಿಂದ ಮೂಗು ಕಟ್ಟುವುದು ಅಥವಾ ಸೈನಸ್ ಸಮಸ್ಯೆ, ಆನುವಂಶಿಕವಾಗಿಯೂ ಗೊರಕೆ ಸಮಸ್ಯೆ ಕಾಡಬಹುದು. ಬಾಯಿಯ ಕುಹರ ಮತ್ತು ಮೂಗಿನ ಹೊಳ್ಳೆ ಚಿಕ್ಕದಿದ್ದರೆ, ನೇರವಾಗಿ ಮಲಗಿದರೆ, ಥೈರಾಯ್ಡ್ ಅಥವಾ ಹೈಪೋಥೈರಾಯ್ಡ್ ಸಮಸ್ಯೆ ಇದ್ದರೆ ಬೊಜ್ಜಿನಿಂದ ಗೊರಕೆ ಸಮಸ್ಯೆ ಕಾಡುತ್ತದೆ. ಮಧುಮೇಹ ಮತ್ತು ಹೈಪರ್ ಟೆನ್ಷನ್ ಇದ್ದವರಿಗೂ ಕೂಡ ಗೊರಕೆ ಕಾಣಿಸುತ್ತದೆ. ಮೂಗಿನ ಮೂಳೆಗಳು ಸೊಟ್ಟವಿದ್ದರೂ ಕೆಲವೊಮ್ಮೆ ಗೊರಕೆ ಹೊಡೆಯಲು ಕಾರಣವಾಗುತ್ತದೆ. ಮಲಗುವ ಭಂಗಿ. ಸಾಮಾನ್ಯವಾಗಿ ಗೊರಕೆ ಬರುವುದು ನೇರವಾಗಿ ಮಲಗಿದಾಗ ಮಾತ್ರ. ಹೀಗಾಗಿ ಮಲಗುವ ಭಂಗಿಯನ್ನು ಬದಲಿಸಿದರೆ ಗೊರಕೆ ಸಮಸ್ಯೆಯನ್ನು ನಿವಾರಿಸಬಹುದು. ಬಲಭಾಗ ಮತ್ತು ನೇರವಾಗಿ ಮಲಗುವುದಕ್ಕಿಂತ ಎಡಮಗ್ಗಲಿನಲ್ಲಿ ಮಲಗಿದರೆ ಗೊರಕೆಯನ್ನು ಕಡಿಮೆ ಮಾಡಬಹುದು. ಗೊರಕೆ ಸಮಸ್ಯೆಯನ್ನು ನಿವಾರಿಸಲು ನಸ್ಯ ಚಿಕಿತ್ಸೆ ಪಡೆಯಬಹುದು ಅಥವಾ ಮನೆಯಲ್ಲಿ ಮಲಗುವ ಮುನ್ನ ಮೂಗಿನ ಹೊಳ್ಳೆಗಳಿಗೆ ಉಗುರು ಬೆಚ್ಚಗೆ ಮಾಡಿರುವ ಎಳ್ಳೆಣ್ಣೆಯನ್ನು ಹಾಕುವ ಮೂಲಕ ಪ್ರತಿಮರಾಮರ್ಶವನ್ನು ಮಾಡಿಕೊಳ್ಳಬಹುದು. ಇದರಿಂದ ಗೊರಕೆ ಸಮಸ್ಯೆ ನಿವಾರಣೆಯಾಗುವುದಲ್ಲದೆ ಉತ್ತಮವಾಗಿ ನಿದ್ದೆಯೂ ಬರುತ್ತದೆ. ಆದರೆ ಈ ಅಭ್ಯಾಸವನ್ನು ಅನೇಕ ದಿನಗಳವರೆಗೆ ಮಾಡಬೇಕಾಗುತ್ತದೆ. ಆಗ ಮಾತ್ರ ಫಲಿತಾಂಶ ಪಡೆಯಲು ಸಾಧ್ಯ. ದೇಹದ ಅತಿಯಾದ ತೂಕವನ್ನು ಕಡಿಮೆ ಮಾಡಿಕೊಳ್ಳುವುದು. ಗೊರಕೆ ಬೊಜ್ಜಿನ ಸಮಸ್ಯೆಯಿಂದಲೂ ಕಾಣಿಸಿಕೊಳ್ಳುವ ಕಾರಣ ದೇಹದ ತೂಕ ಹೆಚ್ಚಿದ್ದರೆ ಅದನ್ನು ಕಡಿಮೆ ಮಾಡಿಕೊಳ್ಳಬೇಕು. ಅದಕ್ಕಾಗಿ ಪ್ರತಿನಿತ್ಯ ಪ್ರಾಣಾಯಾಮ, ಯೋಗ, ವ್ಯಾಯಾಮದಂತಹ ದೈಹಿಕ ಚಟುವಟಿಕೆಗಳನ್ನು ಅಭ್ಯಾಸದಲ್ಲಿಟ್ಟುಕೊಳ್ಳುವುದು ಉತ್ತಮ. ಜಲನೇತಿಯ ಅಭ್ಯಾಸ ಗೊರಕೆಯನ್ನು ಕಡಿಮೆ ಮಾಡಲು ಸಹಾಯ ಮಾಡುತ್ತದೆ. ಹೀಗಾಗಿ ಸೂಕ್ತ ತರಬೇತಿ ಪಡೆದ ಬಳಿಕ ತಿಂಗಳಿಗೊಮ್ಮೆ ಆದರೂ ಜಲನೇತಿಯನ್ನು ಅಭ್ಯಾಸ ಮಾಡಿ. ಇದರಿಂದ ಗೊರಕೆ ಸಮಸ್ಯೆಯನ್ನು ನಿವಾರಿಸಬಹುದು. ದಿಂಬಿನ ಬಳಕೆ. ಮೆತ್ತನೆಯ ದಿಂಬುಗಳನ್ನು ಕುತ್ತಿಗೆಗೆ ಇಟ್ಟುಕೊಂಡು ಮಲಗುವುದರಿಂದ ಗೊರಕೆ ಬರದಂತೆ ಮಾಡಬಹುದು. ಅದರ ಜೊತೆಗೆ ದಿಂಬಿನ ಮೇಲೆ ತಲೆಯಿಟ್ಟು ಎಡಮಗ್ಗಲಿನಲ್ಲಿ ಮಲಗಬೇಕು. ಇದರ ಜೊತೆಗೆ ಮುಖ್ಯವಾಗಿ ಆಲ್ಕೋಹಾಲ್ ಸೇವನೆ, ಧೂಮಪಾನದಂತಹ ಅಭ್ಯಾಸವಿದ್ದರೆ ತ್ಯಜಿಸುವುದರಿಂದ ಗೊರಕೆ ಸಮಸ್ಯೆ ನಿವಾರಿಸಬಹುದು. ನಿದ್ದೆಗೆಡದೇ ಇರುವುದು. ಆದಷ್ಟು ಪ್ರತಿ ರಾತ್ರಿ ನಿದ್ದೆ ಮಾಡಿ. ನಿರಂತರವಾಗಿ ನಿದ್ದೆಗೆಟ್ಟು ಮಲಗುವುದರಿಂದಲೂ ಗೊರಕೆ ಕಾಣಿಸಿಕೊಳ್ಳುತ್ತದೆ. ಚೆನ್ನಾಗಿ ನಿದ್ರೆ ಬರಲು ರಾತ್ರಿ ಲಘುವಾಗಿ ಊಟ ಮಾಡುವುದು, ಕೇಸರಿ ಮಿಶ್ರಿತ ಹಾಲಿನ ಸೇವನೆ ಮಾಡುವುದನ್ನು ಅಭ್ಯಾಸ ಮಾಡಿಕೊಳ್ಳಿ. ಇದರ ಜೊತೆಗೆ ಆದಷ್ಟು ಮೂಗಿನಲ್ಲಿ ಉಸಿರಾಡುವುದನ್ನು ಅಭ್ಯಾಸ ಮಾಡಿಕೊಳ್ಳಿ. ಕೆಲವರು ಅವರಿಗೆ ಅರಿವಿಲ್ಲದೆ ಬಾಯಿಯಲ್ಲಿ ಉಸಿರಾಡುತ್ತಾರೆ. ಹೀಗಾಗಿ ಮೂಗಿನಲ್ಲಿ ಉಸಿರಾಟ ಮಾಡುವುದನ್ನು